कलबुर्गी महानगर पालिक साल बजेट मंडने विरोध पक्ष सदस्य विरोध मध्य आयव्यय मुंगड़ पत्र मंडित शरण कुमार मोदी हैदराबाद कर्नाटक प्रदेशाभिवृद्धि मंडली साल प्रथम सभे मंडली अध्यक्ष जिला उस्तुवारी सचिव डॉ. शरण प्रकाश पाटील अध्यक्षते ಎಲ್ಲಾ ಖಾಸಗಿ ಸರ್ಕಾರಿ ಕಚೇರಿಗಳಲ್ಲಿ ತಂತ್ರಾಂಶ ಮತ್ತು ವ್ಯವಹಾರ ಕಡ್ಡಾಯವಾಗಿ ಕನ್ನಡದಲ್ಲಿಯೇ ಆಗಬೇಕು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯ ಖಡಕ್ ಸಂದೇಶ ಅಕ್ರಮವಾಗಿ ನಾಡ ಪಿಸ್ತೂಲ್ ಹಾಗೂ ರಿವಾಲ್ವರ್ ಹೊಂದಿದ ಇಬ್ಬರ ಬಂಧನ ಮಾಹಿತಿ ಮೇರೆಗೆ ದಾಳಿ ನಡೆಸಿ ಯಶಸ್ವಿಯಾದ ಪೊಲೀಸ್ ಇಲಾಖೆ ಮೇ 27 ರಂದು ಕಲಬುರಗಿ ಜಿಲ್ಲಾ ಪತ್ರಕರ್ತರ ಮಕ್ಕಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಯೋಜನೆ ಅಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ ಪುರಸ್ಕಾರ ವಿತರಿಸಲಾಗುವುದು ಎಂದು ಭವಾನಿ ಸಿಂಗ್ ಠಾಕೂರ್ ಮೇ 26 ರಿಂದ 30 ರವರೆಗೆ 5 ದಿನಗಳ ಬಸವ ಜಯಂತಿ ಉತ್ಸವ ಮತ್ತು ಶಿವಶರಣೆಯರ ಸ್ಮರಣೋತ್ಸವ ವೈರಾಗ್ಯರೇವಿ ಅಕ್ಕ ಮಹಾದೇವಿ ಆಶ್ರಮದ ಯೋಗಿನಿ ಪ್ರವಾಸಿ ತಾಯಿ ಪತ್ರಿಕಾ ಗೋಷ್ಠಿಯಲ್ಲಿ ಮಾಹಿತಿ सार्वजनिक रंग खासगीकरण तड़े सीरी हलू बेड़े भारत कम्युनिस्ट पक्ष मार्क्सवादी जिला समिति नेतृत्व में प्रतिभटने सुद्दी समय के स्वागत नानु अंबुजा मर्खेडकर इंदु कलबुर्गी नगर महानगर पालिके 2017-18 सालिन बजेट मुंगड़ पत्रवन्नु महापौर शरण कुमार मोदी अवरु मंडिसिदरु कलबुर्गी महानगर पालिक महापौर शरण कुमार मोदी कलबुर्गी नगर इंदिरा स्मारक भवन विरोध पक्ष सदस्य विरोध नदेयू 2017-18 साल आयव्यय मुंगड़ पत्र मंडित आरंभद शुल्क 11,300.04 लक्ष रूप सेर 2017-18 साल 32,027.81 लक्ष आदाय अंदाजु वेच सेरी 43,327.85 लक्ष रूप बजे मंडने आड़ पक्ष सदस्य वक्कूर बजेट मंडने स्वीक विरोध पक्ष सदस्य बजेट मंडने के विरोध व्यक्तपुर सामान्य सभी शिफारसु दयवे मेले चर्चे अवकाश पत्रिका पेपर नोड़ो इत फस्ट क्लियरेन्स बजेट मीटिंग ना बजेट मीटिंग बजेट मीटिंग फेब्रवरी मार्च डिले अदर आंसर को मदल जो फाइनेंस कमेटी पिछले चेयरमैन साहब ने पास किया था उन चेयरमैन को भी मैं मुबारकबाद देता हूँ। मैं आपसे निवेदन करता हूँ की खास तौर पर आप बजट की जो हाईलाइट्स है उसको आप एक मरतबा पढ़ें, फर्दर उसके बाद डिस्कशन में हमारे रूलिंग पार्टी लीडर साहब और उनके जो भी साथी हैं डिस्कशन में जो भी क्वेश्चन करना है डिस्कशन में जो भी पूछना है पूछेंगे तो बेहतर रहेगा। मेरा आपसे निवेदन है हत लक्ष एपत्ना सविदा हद्दे उलियबाद शुल्क हद्नाक कोटि हत लक्ष एपत् सवि बजेट नोड़े मेल नोट के गोतद टोटल बजेट हेल्ती मुन्नूर इपत् कोटि इपत् कोटि इपत् पॉइंट एपत् लक्ष अंत टोटल बजेट रेडी सो अदर बरी आदाय मूल बरी
128.55 लक्ष कोटि अस्टे आदाय मूल तोर्स कमिटी अस्ट जन नम सहोद्योग कॉर्पोरेटर जो क्लियर आगे डिस्कशन आगे बजेट जीबी तंदी सर फाइनेंस कमिटी मेंबर बेले यारी ಸಿಟಿಜನ್ ಚೇಂಬರ್ ಆಫ್ ಕಾಮರ್ಸ್ ಎಕ್ಸ್ ಕಾರ್ಪೊರೇಟರ್ಸ್ ಮೊದಲು ಸಭೆ ಸೇರಿಸಿ ಆ ಸಭೆದಾಗ ಒಂದು ಬಜೆಟ್ ಮೀಟಿಂಗ್ ಪ್ರಿಪೇರ್ ಮಾಡ್ತೀರಿ ಮೊದಲು ಅದು ಪ್ರಿಪೇರ್ ಇಲ್ಲ ಫೆಬ್ರವರಿದಾಗ ಬಜೆಟ್ ಆಗಿರ್ತದ ಆದ್ಮೇಲೆ ಮಾರ್ಚ್ನಾಗ ಅದು ಕ್ಲಿಯರ್ ಆಗಬೇಕು ಮಾರ್ಚ್ನಾಗ ಕ್ಲಿಯರ್ ಬಿ ಆಗಿಲ್ಲ ಆದ್ರೆ ನಮ್ ಸೀನಿಯರ್ ಕಾರ್ಪೊರೇಟರ್ ಮೇಯರ್ ಸಾಹ್ ಅವ್ರಿದ್ದಾಗೆ ಆಗಬೇಕಿತ್ತದು ಇದು 3 ತಿಂಗಳ ಡಿಲೇ ರಸ್ತೆ ಅಗೆತ ವೆಚ್ಚ ರೋಡ್ ಕಟ್ಟಿಂಗ್ ಚಾರ್ಜಸ್ 305.30 ಲಕ್ಷ ಉದ್ದಿಮೆ ಪರವಾನಗಿ ಫೀ ಟ್ರೇಡ್ ಲೈಸೆನ್ಸ್ 305.30 ಲಕ್ಷ 250 ಲಕ್ಷ ಪಾಲಿಕೆ ವಾಣಿಜ್ಯ ಸಂಕೀರ್ಣಗಳಿಂದ ಗಂಟಾನ್ ಬಿಲ್ಡಿಂಗ್ಸ್ 100 ಲಕ್ಷ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಸೆಸ್ ಘನತ್ಯಾಜ್ಯ ನಿರ್ವಹಣೆ ಉಪಕರ 150 ಲಕ್ಷ ಪೆನಾಲ್ಟೀಸ್ ಆನ್ ಪ್ರಾಪರ್ಟಿ ಟ್ಯಾಕ್ಸ್ ಆಸ್ತಿ ತೆರಿಗೆ ಮೇಲೆ ದಂಡಗಳು 384.91 ಲಕ್ಷ ಬಾಡಿಗೆ ಶಾಂಡಿಗಳು ಜಾತ್ರೆ ಸಂತೆ ಮತ್ತು ಇತರ ನೆಲೆ ಬಾಡಿಗೆ ರೆಂಟ್ ಗ್ರೌಂಡ್ ರೆಂಟ್ ಫ್ರಾಮ್ ಶಾಂಡಿ ಜಾತ್ರಾ ಸಂತೆ ಅಂಡ್ ಅದರ್ ಗ್ರೌಂಡ್ ರೆಂಟ್ ಒಂದು ಆಫೀಸರ್ ಕೈಲೇ ನೀವು ಬಜೆಟ್ ರೆಡಿ ಮಾಡಿಸಿಲ್ಲ ಮಾಮೂಲಿ ಒಂದು ಎಫ್ ಡಿ ಸಿ ಗ್ರೇಡ್ ದೋರ್ ಕೈಲೇ ನೀವು ಬಜೆಟ್ ರೆಡಿ ಮಾಡಿಸಿಲ್ಲ ಏನು ಅರ್ಥ ಮಾಡ್ಕೊಳ್ಳದೆ ಆಪೋಗ್ರೆ ಮಾಡ್ತಾ ಇದ್ರಿ ಫಸ್ಟ್ ತಿಂಗ್ ನೀವು ಮೀಟಿಂಗ್ ಮಾಡಿಲ್ಲ ಅಂತೀರಿ ಆಮೇಲೆ ಅವೈಜ್ಞಾನಿಕ ಅಂತೀರಿ ಯಾವ ರೀತಿ ಅವೈಜ್ಞಾನಿಕ ಅಂದ್ರೆ ತಾವ್ ರೈಟಿಂಗ್ ನಲ್ಲಿ ಕೊಟ್ಟ ನಾನು ಉತ್ತರ ಕೊಡ್ತೀನಿ ಸರ್ ಆಮೇಲೆ ಇಲ್ಲಿ ಫಸ್ಟ್ ಆಫ್ ಆಲ್ ಇಲ್ಲಿ ಇರುವುದು ಎಲ್ಲರ ಬಜೆಟ್ ಅಲ್ಲ ಸರ್ ಇಲ್ಲಿ ಇರುವುದು ಓನ್ಲಿ ಹೈಲೈಟ್ ಸರ್ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ತಾವು ಹೈಲೈಟ್ಸ್ ನಲ್ಲಿ ಓನ್ಲಿ ಮೇಯರ್ ಗಮನಕ್ಕೆ ತಮ್ಮ ಗಮನಕ್ಕೆ ತರುವುದು ಈ ವರ್ಷ ಹೈಲೈಟ್ಸ್ ಅಂದ್ರೆ ಏನು ಅಷ್ಟು ಮಾತ್ರ ಇರ್ತಾವ ಸರ್ ಇದರಲ್ಲಿ ಈ ಸಂದರ್ಭದಲ್ಲಿ ಉಪಮೇಯರ್ ಪುತ್ಲಿ ಬೇಗಂ ಮಹಾನಗರ ಪಾಲಿಕೆಯ ಆಯುಕ್ತ ಪಿ ಸುನೀಲ್ ಕುಮಾರ್ ಸೇರಿದಂತೆ ಪಾಲಿಕೆ ಸದಸ್ಯರು ಅಧಿಕಾರಿಗಳು ಉಪಸ್ಥಿತರಿದ್ದರು 2017-18 ಸಾಲಿನ ಹೈದರಾಬಾದ್ ಕರ್ನಾಟಕ ಪ್ರದೇಶದ ಅಭಿವೃದ್ಧಿ ಮಂಡಳಿಯ ಪ್ರಥಮ ಸಭೆ ಜರುಗಿತು ಹೈದರಾಬಾದ್ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಖರ್ಚು 1,000 ಕೋಟಿ ರೂಪಾಯಿ ದಾಟಿರುವ ಪ್ರಯುಕ್ತ ರಾಜ್ಯ ಸರ್ಕಾರ ಈಗ ಮಂಡಳಿಗೆ 2,080 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದೆ ಎಂದು ಹೈದರಾಬಾದ್ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಕೃಷ್ಣ ಪ್ರಕಾಶ್ ಪಾಟೀಲ್ ಹೇಳಿದ್ದಾರೆ ಇಂದು ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ಬರುವ ಜೂನ್ ವರೆಗೆ ಮಂಡಳಿಯ ಆರ್ಥಿಕ ಸಾಧನೆ 1,800 ಕೋಟಿ ರೂಪಾಯಿ ದಾಟುವ ಸಂಭವವಿದ್ದು ಬರುವ ಮೇ 2018 ರೊಳಗೆ ಮಂಡಳಿಗೆ ಒದಗಿಸಿದ ಎಲ್ಲ ಅನುದಾನ ಖರ್ಚು ಮಾಡಲು ಕಾಲಮಿತಿ ಯೋಜನೆ ಹಮ್ಮಿಕೊಳ್ಳಲಾಗಿದೆ ಎಂದರು ಇಂದು ಜರುಗಿದ 2017-18 ಸಾಲಿನ ಮಂಡಳಿಯ ಪ್ರಥಮ ಸಭೆಯಲ್ಲಿ ಶಿಕ್ಷಣ ಆರೋಗ್ಯ ಮೂಲಸೌಕರ್ಯ ಮತ್ತು ಅಂಗನವಾಡಿ ಅಭಿವೃದ್ಧಿ ಮತ್ತು ಸುಧಾರಣೆಗೆ ಆದ್ಯತೆ ನೀಡಲು ತೀರ್ಮಾನಿಸಲಾಗಿದೆ ಈ ನಿಟ್ಟಿನಲ್ಲಿ ಮಂಡಳಿ ವ್ಯಾಪ್ತಿಯ 6 ಜಿಲ್ಲೆಗಳಲ್ಲಿ ಅವಶ್ಯಕತೆಗೆ ಅನುಗುಣವಾಗಿ ತಲಾ 50ರಿಂದ 60 ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜುಗಳನ್ನು ಮಂಡಳಿಯಿಂದಲೇ ಪ್ರಾರಂಭಿಸಲು ಹಾಗೂ 3 ವರ್ಷದವರೆಗೆ ನಿರ್ವಹಣೆ ಮಾಡುವ ಹೊಸ ಹೆಜ್ಜೆ ಇಡಲಾಗಿದೆ ಈ ಕುರಿತು ಆರ್ಥಿಕ ಮತ್ತು ಶಿಕ್ಷಣ ಇಲಾಖೆಗಳೊಂದಿಗೆ ಚರ್ಚಿಸಲಾಗುವುದು ಎಂದರು ಮಂಡಳಿ ವ್ಯಾಪ್ತಿಯಲ್ಲಿ ಉದ್ಯೋಗ ಮೇಳ ಕೈಗಾರಿಕಾ ಮೇಳ ಮತ್ತು ಸಾಂಸ್ಕೃತಿಕ ಮೇಳಗಳನ್ನು ನಡೆಸಲು 6 ಜಿಲ್ಲೆಗಳ ಎಲ್ಲ ಗ್ರಾಮ ತಾಂಡ ಹಟ್ಟಿಗಳಿಗೆ ಪಕ್ಕಾ ಡಾಂಬರ್ ರಸ್ತೆ ಸೌಲಭ್ಯ ಕಲ್ಪಿಸಲು ನಮ್ಮ ಹೊಲ ನಮ್ಮ ರಸ್ತೆ ನಿರ್ಮಾಣ ಹಾಗೂ ನೀರಾವರಿ ಕಾಲುವೆಗಳ ಸುಧಾರಣೆ ಮಾಡಲು ಎಸ್ಎಸ್ಎಲ್ಸಿ ಫಲಿತಾಂಶ ಸುಧಾರಿಸಲು ಆರೋಗ್ಯ ವಿಸ್ತೀರ್ಣ ಕೇಂದ್ರಗಳನ್ನು ಪ್ರಾರಂಭಿಸಲು ಇನ್ಫೆಂಟ್ ಮತ್ತು ಮಾರ್ಟ್ಯಾಲಿಟಿ ಪ್ರಮಾಣ ಸುಧಾರಿಸಲು ಪಟ್ಟಣ ಮತ್ತು ನಗರ ಪ್ರದೇಶಗಳಲ್ಲಿ ಬೇಡಿಕೆ ಆಧಾರಿತ ರಸ್ತೆ ಮತ್ತು ವರ್ತುಲ ರಸ್ತೆಗಳ ನಿರ್ಮಾಣ ಕಾರ್ಯ ಕೈಗೊಳ್ಳಲು ಸಹ ತೀರ್ಮಾನಿಸಲಾಗಿದೆ ಎಂದು ಹೇಳಿದರು ಅದಕ್ಕೆ ಎಸ್ ಹಾಸ್ಪಿಟಲ್ ಫಂಕ್ಷನಿಗೆ ಬಂದಾಗ ಆರ್ಚಸ್ ಹಾಕಿದ್ದಾರೆ ಅಂತ 4-5 ಕಡೆಗೆ ಅದು ಎಕ್ಸ್ಪೆಂಡಿಚರ್ ಆಗಿರೋದು 1.4 ಲ್ಯಾಕ್ಸ್ ಅಂತ ನನಗೆ ಬಂದಿದೆ ಅದನ್ನು ಕೂಡ ನಾವು ಎಕ್ಸ್ಪ್ಲನೇಷನ್ ಕೇಳ್ತಾ ಇದ್ದೀವಿ ವಾಟ್ ಎಕ್ಸಾಕ್ಟ್ಲಿ ವಾಸ್ ದ ರೀಸನ್ ಬಿಹೈಂಡ್ ದಟ್ ಅಂತ ತೆಗೆದು ಮಾಹಿತಿ ನೋಡಿದಾಗ ಆರ್ಚಸ್ ವೆಲ್ಕಮ್ ಆರ್ಚಸ್ ಫಾರ್ ಗೌರ್ಮೆಂಟ್ ಫಂಕ್ಷನ್ ಅಂತ ಇದೆ ಇಟ್ಸ್ ನಾಟ್ ಫಾರ್ ಪೊಲಿಟಿಕಲ್ ಫಂಕ್ಷನ್ ಇಟ್ಸ್ ಫಾರ್ ದ ಗೌರ್ಮೆಂಟ್ ಫಂಕ್ಷನ್ ಹಾಗಾಗಿ ನಾನು ಎಕ್ಸ್ಪ್ಲನೇಷನ್ ಕೇಳ್ತಾ ಇದ್ದೀವಿ ಆಮೇಲೆ ಇದು 1,40,000 ಇದು ಓನ್ಲಿ ಫಾರ್ ಆರ್ಚಸ್ ಇಟ್ ಇಸ್ ನಾಟ್ ಫಾರ್ ಏನೋ ಒಂದು ದೊಡ್ಡ ಪ್ರಮಾಣದಲ್ಲಿ ಹಣ ಪ್ರಚಾರಕ್ಕಾಗಿ ಪ್ರಚಾರಕ್ಕೇನಿಲ್ಲ ಪ್ರಚಾರಕ್ಕಂದ್ರೆ ಇನ್ನೂ ದೊಡ್ಡ ಪ್ರಮಾಣದ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು ಅಥವಾ ಏನೋ ಜನ ಸೇರ್ಸಕ್ಕೆ ಅಥವಾ ಪೆಂಡಲ್ ಹಾಕಕ್ಕೆ ಯೂಸ್ ಮಾಡಿದ್ರೆ ಅಂದರೆ ಅದು ಬೇರೆ ಇಲ್ಲಿ ವೆಲ್ಕಮ್ ಆರ್ಚ್ ಆಫ್ ಹೈದರಾಬಾದ್ ಕರ್ನಾಟಕ ಡೆವಲಪ್ಮೆಂಟ್ ಬೋರ್ಡ್ ಆಮೇಲೆ ಹೈದರಾಬಾದ್ ಕರ್ನಾಟಕ ಡೆವಲಪ್ಮೆಂಟ್ ಬೋರ್ಡ್ ಗೌರ್ಮೆಂಟ್ ಫಂಕ್ಷನ್ ಇದ್ದಾಗ ಇವು 371J ಆಮೇಲೆ ESI ಹಾಸ್ಪಿಟಲ್ ಇವೆಲ್ಲ ಲಿಂಕ್ಡ್ ಇವೆ ಹಾಗಾಗಿ ಇದು UPA ಸರ್ಕಾರದ ಗೌರ್ಮೆಂಟ್ ಆಫ್ ಇಂಡಿಯಾ ಪ್ರೋಗ್ರಾಮ್ ಇರೋದ್ರಿಂದ 371J ಆಗಿರೋದು ವೆಲ್ಕಮ್ ಆರ್ಚ್ ಹಾಕಿದ್ರೆ ಐ ಥಿಂಕ್ ಇದನ್ನ ಅಕ್ಷಮ ಅಪರಾಧ ಏನಿಲ್ಲ ಇದು
ಅಂದ್ರೂ ಕೂಡ ಎಕ್ಸ್ಪ್ಲನೇಷನ್ ನಾವು ಕೇಳಿದ್ವಿ ವಾಟ್ ಎಕ್ಸಾಕ್ಟ್ಲಿ ನೀವೇನಾದ್ರೂ ಪೊಟ್ರೆ ಮಾಡ್ತಾ ಇದ್ರೆ ಪೊಲಿಟಿಕಲ್ ಅಂತ ಪೊಲಿಟಿಕಲ್ ಏನಿಲ್ಲ ಅದರಲ್ಲಿ ಹೈಸ್ಕೂಲ್ ಪ್ರಾರಂಭ ಮಾಡ್ತಕ್ಕಂಥದ್ದು ಎರಡನೇದು ಪಿ ಯು ಕಾಲೇಜ್ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಯಾಕಂದರೆ ಹೈಸ್ಕೂಲ್ ಆದಮೇಲೆ ಹುಡುಗಿಯರ ಡ್ರಾಪ್ಔಟ್ ಆಗ್ತಾ ಇದ್ದಾರೆ ಅದು ಪಿ ಯು ಕಾಲೇಜ್ ಅಲ್ಲಿ ಮಾಡ್ಬೇಕಂತಕ್ಕಂಥದ್ದು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಎಕ್ಸ್ಟೆನ್ಷನ್ ಸೆಂಟರ್ಸ್ ಅಂತ ಮಾಡ್ತಾ ಇದ್ದಾರೆ ಎಕ್ಸ್ಟೆನ್ಷನ್ ಸೆಂಟರ್ಸ್ ಅಂದರೆ ಈಗ ಎಲ್ಲೆಲ್ಲಿ ಪಿ ಎಸ್ ಸಿ ನಮ್ಮ ಭಾಗದಲ್ಲಿ ಯಾಕಂದರೆ ಐಡಿಯಲಿ ನಿಮ್ಮ ನಾಮ್ಸ್ ಪ್ರಕಾರ ಪ್ರತಿ 30,000 ಪಿ ಎಸ್ ಸಿ ಇರಬೇಕು ಅಂತ ಇದೆ ಬೇರೆ ಕಡೆಯೆಲ್ಲ ಬೇರೆ ರಾಜ್ಯದಲ್ಲೆಲ್ಲ ಇದೆ ನಮ್ಮ ರಾಜ್ಯದಲ್ಲಿ ನಮ್ಮ ಭಾಗದಲ್ಲಿ ಹೈದರಾಬಾದ್ ಕರ್ನಾಟಕದಲ್ಲಿ ಸ್ವಲ್ಪ ಜಾಸ್ತಿ ಗ್ಯಾಪ್ ಇರೋದ್ರಿಂದ ಎಕ್ಸ್ಟೆನ್ಷನ್ ಸೆಂಟರ್ಸ್ ಮಾಡಬೇಕು ಅಂತ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಈಗಾಗಲೇ ತಮ್ಮ ಬಜೆಟ್ ಅನೌನ್ಸ್ಮೆಂಟಲ್ಲಿ ಹೇಳಿದ್ದಾರೆ ನಾನು ಹೆಲ್ತ್ ಕಮಿಷನರ್ ಜೊತೆನೂ ಕೂಡ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದೀವಿ ಅದಕ್ಕೆ ಈ ಎಕ್ಸ್ಟೆನ್ಷನ್ ಸೆಂಟರ್ಸ್ ಅಂದರೆ ಅಲ್ಲಿ ಒಬ್ಬರು ಡಾಕ್ಟರ್ ಇರ್ತಾರೆ ನರ್ಸ್ ಇರ್ತಾರೆ ಆಮೇಲೆ ಫಾರ್ಮಸಿಸ್ಟ್ ಇರ್ತಾರೆ ಈ ರೀತಿ ಒಂದು ಮಿನಿ ಪಿ ಎಸ್ ಸಿ ಇದ್ದಂಗೆ ಇರ್ತದೆ ಈ ಸಭೆಯಲ್ಲಿ ಪೌರಾಡಳಿತ ಸಚಿವ ಈಶ್ವರ್ ಖಂಡ್ರೆ ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮದ ಅಧ್ಯಕ್ಷ ರಹೀಂ ಖಾನ್ ಶಾಸಕ ಅಶೋಕ್ ಖೇಣಿ ಬೀದರ್ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ಭಾರತ್ ಬಾಯಿ ಮಲ್ಲಿನಾಥ್ ಶಿರಿಕಾರ್ ಮಂಡಳಿಯ ಕಾರ್ಯದರ್ಶಿ ಹರ್ಷ ಗುಪ್ತಾ ಜಂಟಿ ನಿರ್ದೇಶಕ ಎಸ್ ಬಸವರಾಜ್ ಉಪ ಕಾರ್ಯದರ್ಶಿ ಗಂಗೂಬಾಯಿ ಮಾನ್ಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಖಾಸಗಿ ಹಾಗೂ ಸರ್ಕಾರಿ ಕಚೇರಿಗಳಲ್ಲಿ ಕಡ್ಡಾಯವಾಗಿ ಕನ್ನಡದಲ್ಲಿ ವ್ಯವಹರಿಸಬೇಕೆಂದು ಪ್ರೊಫೆಸರ್ ಎಸ್ಜಿ ಸಿದ್ದರಾಮಯ್ಯ ಖಡಕ್ ಸಂದೇಶ ನೀಡಿದ್ದಾರೆ ತಂತ್ರಾಂಶದ ಬಳಕೆಯಿಂದಾಗಿ ಕನ್ನಡದ ಬಳಕೆ ಕಡಿಮೆಯಾಗುತ್ತಿದೆ ಎಲ್ಲಾ ಖಾಸಗಿ ಸರ್ಕಾರಿ ಕಚೇರಿಗಳಲ್ಲಿ ಕಡ್ಡಾಯವಾಗಿ ತಂತ್ರಾಂಶ ಸೇರಿದಂತೆ ಎಲ್ಲಾ ವ್ಯವಹಾರಗಳು ಕನ್ನಡದಲ್ಲಿಯೇ ಬಳಕೆ ಮಾಡಬೇಕು ಎಂದು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪ್ರೊಫೆಸರ್ ಎಸ್ಜಿ ಸಿದ್ದರಾಮಯ್ಯ ಖಡಕ್ ಸಂದೇಶವನ್ನು ನೀಡಿದ್ದಾರೆ ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಇಂದು ಪ್ರಾಧಿಕಾರದ ವತಿಯಿಂದ ಕರೆದಿದ್ದ ಕನ್ನಡ ಪ್ರಗತಿ ಪರಿಶೀಲನಾ ಸಭೆ ಅಧ್ಯಕ್ಷತೆ ವಹಿಸಿ ಕಡ್ಡಾಯವಾಗಿ ರಾಜ್ಯದಲ್ಲಿ ಕನ್ನಡ ಭಾಷೆ ಬಳಕೆ ಮಾಡಬೇಕು ಎಂದು ಸರ್ಕಾರ ಆದೇಶ ಹೊರಡಿಸಿದೆ ಕೆಲವು ಖಾಸಗಿ ಸಂಸ್ಥೆಗಳು ವ್ಯಾಪಾರ ವಹಿವಾಟುದಾರರು ಇನ್ನೂ ಇಂಗ್ಲಿಷ್ನಲ್ಲಿಯೇ ವ್ಯವಹಾರ ಮಾಡುತ್ತಿದ್ದಾರೆ ಇಲ್ಲಿಯ ನೆಲ ಜಲ ಎಲ್ಲವನ್ನ ಬಳಕೆ ಮಾಡಿಕೊಂಡು ಇಲ್ಲಿಯ ಸ್ಥಳೀಯ ಭಾಷೆಗೆ ದ್ರೋಹ ಮಾಡುತ್ತಿರುವುದು ಸರಿಯಲ್ಲ ಎಂದರು ಮಹಾನಗರ ಪಾಲಿಕೆ ಹಾಗೂ ಕಾರ್ಮಿಕ ಇಲಾಖೆಯವರು ಎಲ್ಲಾ ಖಾಸಗಿ ಅಂಗಡಿ ಹಾಗೂ ವ್ಯವಹಾರ ಮಾಡುವ ಸಂಸ್ಥೆಗಳು ಕಡ್ಡಾಯವಾಗಿ ತಮ್ಮ ಬೋರ್ಡ್ಗಳಲ್ಲಿ 60% ಕನ್ನಡ ಪದ ಕಾಣುವಂತೆ ಬರೆಸಲು 15 ದಿನಗಳಲ್ಲಿ ಕ್ರಮ ಕೈಗೊಳ್ಳಬೇಕು ಇಲ್ಲವಾದಲ್ಲಿ ಅಂತಹವರ ವಿರುದ್ಧ ಕ್ರಮ ಕೈಗೊಂಡು ಲೈಸೆನ್ಸ್ ರದ್ದುಪಡಿಸಬೇಕು ಎಂದರು ಬ್ಯಾಂಕಿನವರು ಇಲ್ಲಿನ ಸ್ಥಳೀಯ ಭಾಷೆಯಲ್ಲಿ ವ್ಯವಹಾರ ಮಾಡಬೇಕು ಬದಲಿಗೆ ಹೊರ ರಾಜ್ಯದವರನ್ನ ನೇಮಕ ಮಾಡಿಕೊಂಡು ಇಲ್ಲಿಯ ಜನರಿಗೆ ಅನ್ಯಾಯ ಮಾಡುವುದು ಸರಿಯಲ್ಲ ಎಂದರು ಜಿಲ್ಲೆಯ ಸಿಮೆಂಟ್ ಕಾರ್ಖಾನೆ ಹಾಗೂ ಸಕ್ಕರೆ ಕಾರ್ಖಾನೆಗಳಲ್ಲಿ ಮಹಿಷಿ ವರದಿಯಂತೆ ಕಡ್ಡಾಯವಾಗಿ ಕನ್ನಡಿಗರ ನೇಮಕ ಮಾಡಿಕೊಳ್ಳುವಂತೆ ನೋಡಿಕೊಳ್ಳಲಾಗುತ್ತಿದೆ ಒಟ್ಟಾರೆ 80% ಕನ್ನಡಿಗರು ಕೆಲಸ ಮಾಡುತ್ತಿದ್ದಾರೆ ಎಂದು ಜಿಲ್ಲಾ ಕೈಗಾರಿಕಾ ಕೇಂದ್ರದ ಜಂಟಿ ನಿರ್ದೇಶಕರಾದ ದೊಡ್ಡ ಬಸವರಾಜ್ ಅವರ ಉತ್ತರಕ್ಕೆ ಸಿದ್ದರಾಮಯ್ಯ ಮೆಚ್ಚುಗೆ ವ್ಯಕ್ತಪಡಿಸಿದರು ಶಿಕ್ಷಣ ಇಲಾಖೆ ವೆಬ್ಸೈಟ್ ಸೇರಿದಂತೆ ಆಡಳಿತಾತ್ಮಕ ವಿಷಯಗಳ ಕುರಿತು ಉಪನಿರ್ದೇಶಕ ಶಾಂತಗೌಡ ವಿವರಣೆಗೂ ಮೆಚ್ಚುಗೆ ವ್ಯಕ್ತಪಡಿಸಿದರು ಈ ಜಿಲ್ಲೆಯಲ್ಲಿ ಆಡಳಿತಾತ್ಮಕ ವ್ಯವಸ್ಥೆಗಳಿಗೆ ಕಾರ್ಯನಿರತವಾಗಿರ್ತಕ್ಕಂಥ ಇಲಾಖೆಗಳು ಎಷ್ಟು ಆ ಎಲ್ಲ ಇಲಾಖೆಗಳ ಮುಖ್ಯಸ್ಥರು ಇಲ್ಲಿ ಭಾಗಿಯಾಗಿದ್ದಕ್ಕೆ ಅಥವಾ ಯಾರನ್ನಾದರೂ ರೆಕ್ರೂಟ್ ಮಾಡಿದ ರೀತಿಯೊಳಗೆ ಅವರ ಅಧೀನ ಅಧಿಕಾರಿಗಳು ಅಥವಾ ಯಾರಾದರೂ ಸಹಾಯಕ ಗುಮಾಸ್ತರುಗಳು ಈ ಥರದ್ದು ಯಾರಾದರೂ ಬಂದಿದ್ದಾಗೆ ಅದು ಬಹಳ ಮುಖ್ಯವಾಗಿ ಗೊತ್ತಾಗಬೇಕು ಇದು ಮೊದಲನೇದು ಯಾಕೆಂತಂದ್ರೆ ಕನ್ನಡ ಅನುಷ್ಠಾನದ ಪರಿಶೀಲನೆ ಅನ್ನೋದು ಇಡೀ ರಾಜ್ಯದ ಪ್ರಮುಖ ಸಮಸ್ಯೆ ಕನ್ನಡ ಕನ್ನಡಿಗ ಕರ್ನಾಟಕ ಈ ಮೂರು ಆಶಯಗಳನ್ನು ಒಳಗೊಂಡ ಬದುಕು ಆ ಬದುಕಿನ ಸಮಸ್ಯೆ ಅದಕ್ಕೋಸ್ಕರವಾಗಿ ಶಿಕ್ಷಣದಲ್ಲಿ ಕನ್ನಡ ಅನುಷ್ಠಾನ ಆಗಬೇಕು ಆಡಳಿತದಲ್ಲಿ ಕನ್ನಡ ಅನುಷ್ಠಾನ ಆಗಬೇಕು ಹಾಗಾದಾಗ ಮಾತ್ರ ಒಂದು ರಾಜ್ಯದ ಸಮತೋಮುಖವಾದ ಅಭಿವೃದ್ಧಿ ಸಾಧ್ಯವಾಗುತ್ತೆ ಪ್ರಜಾಸತ್ತಾತ್ಮಕವಾದ ವ್ಯವಸ್ಥೆಯೊಳಗಿನ ಯಾವುದೇ ಯೋಜನೆಗಳು ಕೂಡ ಜನತೆಗೆ ಮುಟ್ಟೋದಿಲ್ಲ ಫಲಪ್ರದವಾಗಿ ಅವರ ಅರಿವಿಗೆ ಬರೋದಿಲ್ಲ ಮಧ್ಯವರ್ತಿಗಳ ನೆಲೆಯೊಳಗೆ ಅವು ಕಳೆದು ಹೋಗುವ ಅಥವಾ ಅಪವ್ಯಯಗಳಿಗೆ ಗುರಿಯಾಗುವಂತಹ ಒಂದು ಸ್ಥಿತಿ ಇರುತ್ತೆ ಆ ದೃಷ್ಟಿಯಿಂದಲೇ ಇಲ್ಲಿ ಜನಕ್ಕೆ ಜನರ ಭಾಷೆಯ ಮುಖೇನವಾಗಿ ನಮ್ಮ ಯೋಜನೆಗಳು ಮುಟ್ಟಬೇಕು ನಮ್ಮ ಪ್ರಜಾಪ್ರಭುತ್ವದ ಕಡಿಮೆ ಜನತೆಗಾಗಬೇಕು ಆದ್ದರಿಂದ ನೆಲದ ಭಾಷೆಯ ಒಂದು ಒತ್ತಾಯ ಇಲ್ಲಿ ಹಕ್ಕಾಗಿ ಪ್ರತಿಪಾದಿತವಾಗುತ್ತೆ ಈ ಸಂದರ್ಭದಲ್ಲಿ ಪ್ರಾಧಿಕಾರದ ಕಾರ್ಯದರ್ಶಿ ಡಾಕ್ಟರ್ ಮುರಳೀಧರ್ ಜಿಲ್ಲಾಧಿಕಾರಿ ಉಜ್ವಲ್ ಕುಮಾರ್ ಘೋಷ್ ಜಿಲ್ಲಾ ಪಂಚಾಯತ್ ಸಿಇಒ ಹೆಪ್ಸಿಬರಾಣಿ ಕೋರ್ಲಪಾಟಿ ಸದಸ್ಯ ಮಹಾಂತೇಶ್ ಹತ್ತಿ ಸೇರಿದಂತೆ ಅನೇಕರಿದ್ದರು ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿದ ಪೊಲೀಸರು ಅಕ್ರಮವಾಗಿ ನಾಡ ಪಿಸ್ತೂಲ್ ಹಾಗೂ ರಿವಾಲ್ವರ್ ಅನ್ನು ಹೊಂದಿದ ಇಬ್ಬರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ
ಅಕ್ರಮವಾಗಿ ನಾಡ ಪಿಸ್ತೂಲ್ ಹೊಂದಿದ್ದಾರೆ ಎಂಬ ಮಾಹಿತಿ ಮೇರೆಗೆ ದಾಳಿ ನಡೆಸಿ ಇಬ್ಬರನ್ನ ಬಂಧಿಸಿ ಒಂದು ನಾಡ ಪಿಸ್ತೂಲ್ ಮತ್ತು ರಿವಾಲ್ವರ್ ಜಪ್ತಿ ಮಾಡಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಶಶಿಕುಮಾರ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಫ್ಜಲ್ಪುರ್ ತಾಲೂಕಿನ ದೇವಲ್ಗಾಣಗಾಪುರದ ಶ್ರೀಪಾದ್ ದಸ್ತಪ್ಪ ಮತ್ತು ಜೇವರ್ಗಿ ತಾಲೂಕಿನ ಇಟ್ಗಾ ಗ್ರಾಮದ ರವಿಶಂಕರ್ ಎಂಬುವವರನ್ನ ಅಫ್ಜಲ್ಪುರ್ ರಸ್ತೆಯ ನಾಗಲಿಂಗೇಶ್ವರ ಗುಡಿ ಹತ್ತಿರ ಬಂಧಿಸಿ ಒಂದು ನಾಡ ಪಿಸ್ತೂಲ್ ಮತ್ತು ರಿವಾಲ್ವರ್ ಅನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಅಫ್ಜಲ್ಪುರ್ ರಸ್ತೆಯಲ್ಲಿರುವಂತಹ ಶರಣ್ ಸರಸ್ಗಿ ಅನ್ನೋ ಒಂದು ಗ್ರಾಮದ ಹೊರವಲಯದಲ್ಲಿ ಇಬ್ಬರು ಆರೋಪಿಗಳು ಅಕ್ರಮವಾಗಿ ಶಸ್ತ್ರಾಸ್ತ್ರವನ್ನು ಇಟ್ಕೊಂಡಿದ್ದಾರೆ ಅನ್ನೋದ್ರದ್ದು ಬಗ್ಗೆ ಒಂದು ಖಚಿತ ಮಾಹಿತಿ ಬಂದಂಥ ಹಿನ್ನೆಲೆಯಲ್ಲಿ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳ ತಂಡ ಅವ್ರನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಒಟ್ಟು ಎರಡು ಶಸ್ತ್ರಾಸ್ತ್ರಗಳು ನಮಗೆ ಅವ್ರ ಕಡೆಯಿಂದ ಸಿಕ್ಕಿದೆ. ಈ ಎರಡೂ ಶಸ್ತ್ರಾಸ್ತ್ರಗಳು ಯಾವುದೇ ಪರವಾನಗಿ ಆಗಲಿ ಅಥವಾ ಈ ವ್ಯಕ್ತಿಗಳಿಗೆ ಯಾವುದೇ ಒಂದು ಪರವಾನಗಿ ಆಗಲಿ ಇರುವಂಥದ್ದು ಕಂಡು ಬಂದಿಲ್ಲ. ಅಲ್ಲಿಗೆ ಇದು ಅಕ್ರಮವಾಗಿ ಶಸ್ತ್ರಾಸ್ತ್ರಗಳು ಹೊಂದಿರುವಂಥ ಒಂದು ಕಾನೂನುಬಾಹಿರ ಕೃತ್ಯ ಆಗುತ್ತೆ. ಈ ಇಬ್ಬರು ಆರೋಪಿಗಳು ವಶಕ್ಕೆ ಪಡ್ಕೊಂಡು ಪರಿಶೀಲನೆ ಮಾಡಿದ ನಂತರ ಇವರುಗಳಿಗೆ ಇನ್ನೂ ಇಬ್ಬರು ಈ ಪ್ರಕರಣದಲ್ಲಿ ಅಬ್ಸ್ಕಾಂಡಿಂಗ್ ಇದ್ದಾರೆ, ಅಂದರೆ ನಾಪತ್ತೆಯಾಗಿದ್ದಾರೆ. ಆ ಇಬ್ಬರು ವ್ಯಕ್ತಿಗಳ ಕಡೆಯಿಂದ ಇವರು ಪಡ್ಕೊಂಡಿರುವಂಥದ್ದು ಕಂಡು ಬಂದಿದೆ. ಆ ಇಬ್ಬರು ವ್ಯಕ್ತಿಗಳ ಪತ್ತೆಗೆ ಕೂಡ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ಎರಡು ಶಸ್ತ್ರಾಸ್ತ್ರಗಳಲ್ಲಿ ಒಂದು ಕಂಟ್ರಿ ಮೇಡ್ ಪಿಸ್ಟೂಲ್ ಇದೆ, ಇನ್ನೊಂದು ಜರ್ಮನ್ ಮೇಕ್ ಇರುವಂಥ ಮೆನ್ಷನ್ ಆ ಒಂದು ವೆಪನ್ ಮೇಲಿರುವಂಥ ಪಿಸ್ಟೂಲ್ ಇದೆ. ಸೊ ಈ ಎರಡು ವೆಪನ್ಗಳನ್ನು ನಾವು ವಶಪಡಿಸ್ಕೊಂಡಿದ್ದೀವಿ ಮತ್ತು ಇಬ್ಬರು ಆರೋಪಿಗಳನ್ನ ವಶಪಡಿಸ್ಕೊಂಡಿದ್ದೀವಿ. ಮತ್ತೆ ಈ ಒಂದು ಜಾಲದ ಹಿನ್ನೆಲೆಯಲ್ಲಿ ಬೇರೆ ಯಾರಾದರೂ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ನಾವು ತನಿಖೆಯನ್ನು ಮುಂದುವರಿಸಿದ್ದೀವಿ. ಈ ಸಂದರ್ಭದಲ್ಲಿ ಎಸ್ಪಿ, ಹೆಚ್ಚುವರಿ ಎಸ್ಪಿ, ಗ್ರಾಮೀಣ ಡಿಎಸ್ಪಿ ಮತ್ತು ಸಿಪಿಐ ಮಾಜಿದ್ ಪಟೇಲ್ ಅವರ ಮಾರ್ಗದರ್ಶನದಲ್ಲಿ ಪಿಎಸ್ಐ ಚಂದ್ರಶೇಖರ್ ತಿಗಡಿ ಮತ್ತು ಸಿಬ್ಬಂದಿ ದಾಳಿ ನಡೆಸಿ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೊಲೆ ಮತ್ತು ಕೊಲೆ ಯತ್ನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೇವಲ್ಗಾಣಗಾಪುರ ಮತ್ತು ಅಫ್ಜಲ್ಪುರ್ ಪೊಲೀಸ್ ಠಾಣೆಯಲ್ಲಿ ಇವರ ವಿರುದ್ಧ ಪ್ರಕರಣ ದಾಖಲಾಗಿವೆ. ಮೇ 27ರಂದು ಕಲಬುರಗಿ ಜಿಲ್ಲಾ ಪತ್ರಕರ್ತರ ಮಕ್ಕಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಜರುಗಲಿದೆ ಎಂದು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಭವಾನಿ ಸಿಂಗ್ ಠಾಕೂರ್ ತಿಳಿಸಿದ್ದಾರೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲೆಯ ಪತ್ರಕರ್ತರ ಮಕ್ಕಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಮೇ 27ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಭವಾನಿ ಸಿಂಗ್ ಠಾಕೂರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಡಾಕ್ಟರ್ ಎಸ್ಎಂ ಪಂಡಿತ್ ರಂಗಮಂದಿರದಲ್ಲಿ ಅಂದು ಮಧ್ಯಾಹ್ನ 12 ಗಂಟೆಗೆ ನಡೆಯುವ ಸಮಾರಂಭದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪುರಸ್ಕಾರವನ್ನು ವಿತರಿಸುವರು ಎಂದು ತಿಳಿಸಿದರು. ಈ ಸಾಲಿನಲ್ಲಿ ಎಲ್ಕೆಜಿಯಿಂದ ಪಿಯುಸಿವರೆಗೆ 70%ರಷ್ಟು ಅಂಕ ಪಡೆದು ಉತ್ತೀರ್ಣರಾದ ಜಿಲ್ಲೆಯ 52 ವಿದ್ಯಾರ್ಥಿಗಳಿಗೆ ಈ ಪುರಸ್ಕಾರವನ್ನು ನೀಡಲಾಗುವುದು. ಇದರಲ್ಲಿ ಪಿಯುಸಿಯ 3, ಎಸ್ಎಸ್ಎಲ್ಸಿಯ 4 ಹಾಗೂ ಎಲ್ಕೆಜಿಯಿಂದ 9ನೇ ತರಗತಿವರೆಗಿನ 45 ವಿದ್ಯಾರ್ಥಿಗಳು ಸೇರಿದ್ದಾರೆ. ಇವರಿಗೆ ಪ್ರಶಂಸಾ ಪತ್ರ, ನೆನಪಿನ ಕಾಣಿಕೆ ನೀಡಿ ಪುರಸ್ಕರಿಸಲಾಗುವುದು. ಈ ಕಾರ್ಯಕ್ರಮದಲ್ಲಿ ಸಂಸದರಾದ ಮಲ್ಲಿಕಾರ್ಜುನ್ ಖರ್ಗೆ, ಸಚಿವರುಗಳಾದ ಡಾಕ್ಟರ್ ಶಣಪ್ರಕಾಶ್ ಪಾಟೀಲ್, ಪ್ರಿಯಾಂಕ್ ಖರ್ಗೆ, ಶಾಸಕರುಗಳಾದ ಕಮ್ರುಲ್ ಇಸ್ಲಾಂ, ದತ್ತಾತ್ರೇಯ ಪಾಟೀಲ್ ರೇವೂರ್, ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ ಸುವರ್ಣ ಹನುಮಂತರಾಯ ಮಲಾಜಿ, ಮೇಯರ್ ಶರಣ್ಕುಮಾರ್ ಮೋದಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಎನ್ ರಾಜು ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಳ್ಳುವರು ಎಂದು ಭವಾನಿ ಸಿಂಗ್ ಠಾಕೂರ್ ಅವರು ವಿವರಿಸಿದರು. ಎಲ್ಲ ಪತ್ರಕರ್ತರ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಕೊಡೋಣ ದೃಷ್ಟಿಯಿಂದ ಈ ಬಾರಿ ಪ್ರಥಮ ಬಾರಿಗೆ ಪ್ರತಿಭಾ ಪುರಸ್ಕಾರ ಪತ್ರಕರ್ತರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಒಂದು ಹಮ್ಮಿಕೊಳ್ಳಲಾಗಿದೆ. ಅದು ಯಾಕಂತಂದ್ರೆ ಈ ವರ್ಷ ನಮ್ಮ ಪತ್ರಕರ್ತರ ಮಕ್ಕಳು ಸುಮಾರು ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಆಗೋದ್ರಿಂದ ಇಂಜಿನಿಯರಿಂಗ್ ಅಲ್ಲಿ, ಮೆಡಿಕಲ್ ಅಲ್ಲಿ, ಅಂದ್ರೆ ಈ ತರ IIT, VIT ಅಲ್ಲಿ, VTU ಅಲ್ಲಂತೂ ಸಹ ನಮ್ಮ ಜಿಲ್ಲೆಗೆ ರಾಜ್ಯಕ್ಕೆ ಹೆಚ್ಚು ಆಗುತ್ತಿರೋದು ಸಂತೋಷ ತರುವಂತ ವಿಷಯ ಆಗಿದೆ. ಆದ್ದರಿಂದ ನಾ ಬೇರೆ ಬೇರೆ ತಮ್ಮ ಸಂಘ ಸಂಘಟನೆಗಳು, ಸಮಾಜಗಳು ತಮ್ಮ ತಮ್ಮ ಅವರಿಗೆ ಮಕ್ಕಳಿಗೆ ಮಾಡ್ಕೋತಾರೆ. ನಾವು ಅಂತ ಸಂದರ್ಭದಲ್ಲಿ ನಾವೇ ಹೋಗಿ ಬಡ ಮಕ್ಕಳು ಇದು ಬಾಳೆಹಣ್ಣು ಬಂಡಿ ಮಾಡಬೇಕು, ಕೇಳಿ ಲಾಸ್ಟ್ ಟೈಮ್ ಬಾಳೆಹಣ್ಣು ಮಾಡಬೇಕು ಮೂರನೇ ಸ್ಟ್ಯಾಂಡ್ ರ್ಯಾಂಕ್ ಅಂತ ಹೇಳಿದ್ರು. ಅವ್ರ ಮನೆಗೆ ಹೋಗಿ ಇಂಪ್ರೂವ್ ಮಾಡಿ ಹಿಂಗೆ ಬಡ ಮಕ್ಕಳ ಸ್ಥಿತಿಯಿಂದ ಪಾಂಡಿ ತಿಕ್ಕಿ ಬಾಳೆಹಣ್ಣು ಮಾರಿ ಮಾಡುವುದು ಓದೋ ಮಕ್ಕಳು ಹಿಂಗಾಗ ರೈತನ ಮಕ್ಕಳು ಹಿಂಗ ಕೂಲಿಕಾರ ಮಕ್ಕಳು ಹಿಂಗ ಅಂತ ನಾವೇ ಹೋಗಿ ಸುದ್ದಿ ಬರ್ತೀವಿ. ಆದರೆ ಅನ್ಯಾಯ ನಮ್ಮ ತೋರಿದ್ರೆ ನಮ್ಮ ಪತ್ರಕರ್ತ ಮಕ್ಕಳು ಯಾರ ಹಿಂಗೆ ಪ್ರತಿಭಾ ಪುರಸ್ಕಾರ ಅಂದರೆ ರಾಜ್ಯ ಮಟ್ಟಕ್ಕೆ ಹೆಚ್ಚು ಮಕ್ಕಳು ಪಡೆದಾಗ ನಾವು ಸುದ್ದಿ ಮಾಡೋಕ್ಕಾಗಲ್ಲ. ಸೊ ನಮ್ಮನ್ನ ಮಕ್ಕಳು ನಾವು ಗುರುತಾಗ್ತಾ ಇರಲಿಲ್ಲ. ಸೊ ಅದಕ್ಕಿಷ್ಟು ನಮ್ಮ ಮಕ್ಕಳು ನಮ್ಮ ಬಿಟ್ಟು ನಾವೇ ತಂದ್ಕೊಂಡು ಮತ್ತು ನಮ್ಮ ಸಂಘಕ್ಕೂ ಅದೇ ಅಷ್ಟೇ ಅನಿವಾರ್ಯ ಅಂತ ಅನ್ನಿಸ್ತಿಲ್ಲ. ನಮ್ಮ ಸಂಘವೂ ಈ ಸರಿ ಹಮ್ಮಿಕೊಳ್ಳಲಾಗಿದೆ. ಹಮ್ಮಿಕೊಂಡಿರೋ ಆ ಕಾರ್ಯಕ್ರಮ ಸಂಕ್ಷಿಪ್ತವಾಗಿ ಮಾಡಬೇಕನ್ನೋ ಉದ್ದೇಶ ಇತ್ತು. ಅದು ಒಂದು ಲಕ್ಕಿ ಸುಸಂದರ್ಭನೋ ಲಕ್ಕಿನೋ
ಸಿಎಂ ಸಹ ಬರ್ತಾ ಇದ್ರು 27 ಬೇರೆ ಬೇರೆ ಕಾರ್ಯಕ್ರಮಕ್ಕೆ. ಆ ದೃಷ್ಟಿಯಿಂದ ನಮ್ಮ ಮಂತ್ರಿಗಳಿಗೆ ನಾವು ಬೇಡ್ಕೊಂಡೆವು. ಪ್ರತಿಭಾ ಪುರಸ್ಕಾರ ಇಟ್ಕೊಂಡ್ಬಿಟ್ಟಿವಿ ಸರ್, ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ನಾವು ಸ್ವಲ್ಪ ಸಮಯ ಕೊಟ್ಟು ಚಲೋ ಆಗ್ತದೆ ನಾವು ಮನವಿ ಮಾಡ್ಕೊಂಡಾಗ ನಮ್ಮ ಮನೆಗೆ ಹೋಗ್ಬಿಟ್ಟು ನಮ್ಮ ಜಿಲ್ಲಾ ಸಚಿವರಾದ ಶಂಕರೇಶ್ ಪಾಟೀಲವರು ಟಿ ಪಿ ಮುಖ್ಯಮಂತ್ರಿ ಟಿ ಪಿ ಸೇರಿಸ್ಯಾರ. ಅದರಂತೆ ನಮ್ಮ ಮುಖ್ಯಮಂತ್ರಿಗಳು ಒಂದು ಅರ್ಧ ಗಂಟೆ ಏನೋ ಸಮಯ ಕೊಟ್ಟಾರ, ಹೇಳಿ ಅರ್ಧ ಗಂಟೆ ಕೊಟ್ಟಾರ, ನಂತರ ಹೆಚ್ಚು ಕಮ್ಮಿನೂ ಆಗ್ಬೋದು. ಸೊ ಅದಕ್ಕೆ ನಮ್ಮ ಇಡೀ ಸಂಘದ ಪರವಾಗಿ ಎಲ್ಲ ಪತ್ರಕರ್ತರ ಪರವಾಗಿ ನಾನು ಹೇಳಿದ್ರೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಕಲಬುರಗಿಯಲ್ಲಿ ಇಡೀ ಜಿಲ್ಲೆಯ ತಾಲೂಕಿನ ಎಲ್ಲ ಪತ್ರಕರ್ತರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಬರೀ ತಮ್ಮ ಕಾಲ ಪತ್ರಕರ್ತ ತಮ್ಮ ಗೌರವಗಳು ಅವ್ರ ಮಕ್ಕಳಿಗೆ ನಂಬಿರಲ್ಲ ಅನ್ನಂಗಲ್ಲ, ಅವ್ರು ಎಲ್ಲ ಮಕ್ಕಳಿಗೂ ಒಂದು ಪ್ರೋತ್ಸಾಹ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಪತ್ರಕರ್ತರು ಹೋಗಬೇಕು, ಎಲ್ಲ ಸಂಘಟನೆಗಳು ಈ ಕಾರ್ಯಕ್ರಮ ಭಾಗವಹಿಸಬೇಕು, ನಾವು ಎಲ್ಲ ಸಂಘಟನೆಗಳಿಗೆ ಹೋಗಿ ಅವ್ರ ಇದ್ದಂತಲ್ಲಿ ಹೋಗಿ ಎಲ್ಲ ನಾವು ಸುದ್ದಿ ಮಾಡ್ತೀವಿ. ಸೊ ಈ ನಮ್ಮ ಮಕ್ಕಳ ಕಾರ್ಯಕ್ರಮ ಅಷ್ಟೇ ಅವ್ರು ತಿಳ್ಕೊಂಡು ನಮ್ಮ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ನಾ ಈ ಮೂಲಕ ತಿಳ್ಕೊತೀನಿ. ಅಲ್ಲದೆ ಎಲ್ಲ ಪತ್ರಕರ್ತರು ದಯಮಾಡಿ ತಾವು ಬರೋದಲ್ಲದೆ ತಮ್ಮ ಫ್ಯಾಮಿಲಿಯವರನ್ನು ಇನ್ವಾಲ್ವ್ಮೆಂಟ್ ಮಾಡಿದ್ರೆ ಬಹಳ ಸಂತೋಷ ಇರ್ತದೆ. ಈಗ ಸಣ್ಣದಾಗಿ ಒಬ್ಬೊಬ್ಬರಿಗೆ ಕೆಲವರು ಎಲ್ಲರಿಗೂ ಕೊಡಲಿಕ್ಕಾಗಿಲ್ಲ, ಯಾರ್ಯಾರು ಕೊಟ್ಟಾರ ತೋಡಿವಿ. ಇದರಲ್ಲಿ ಟೋಟಲ್ ಒಂದು 53 ಅಪ್ಲಿಕೇಶನ್ ಬಂದಿದ್ದು, 53ರಲ್ಲಿ ಎಲ್ ಕೆ ಜಿ ಯು ಕೆ ಜಿ ಹಿಡ್ಕೊಂಡು ಯು ಸಿ ಸೆಕೆಂಡ್ ವರೆಗೂ ನಾವು ಎಲ್ಲ ಪತ್ರಕರ್ತರು ಸಿಗ್ಲಿ ಅನಾಲಿಸ್ಟಿಂಗ್ ಮಾಡಿದ್ದೆವು. ಇದರಲ್ಲಿ ಮಾತ್ರ 70% ಇರಲಿ, 70% ಯಾರು ಇಷ್ಟ ಹೋಗೋಣ ಅವ್ರಿಗೆ ಕೊಡಬೇಕು ಅಂತ ನಾವು ಮಾಡ್ಕೊಂಡಿದ್ದೆವು. ಅದರಲ್ಲಿ ಪಿ ಯು ಸಿ ಸೆಕೆಂಡಲ್ಲಿ ಒಂದು 3 ಜನ ಬಂದರು, ಪಿ ಯು ಸಿ ಫಸ್ಟಲ್ಲಿ ಹಾಕಿದ್ದಾರೆ ಆ್ಯಕ್ಚುಲಿ ಮಾಡೋದಲ್ಲ ಇಲ್ಲ. ಅದನ್ನು ಈಗ ನಮ್ಮ ಪತ್ರಕರ್ತರ ಮಕ್ಕಳು ಹಾಕಿ ಅನ್ನೋದಿಷ್ಟು ನಾವು ಒಂದು ಕೊಡೋಣ ಅನ್ನೋದಿಷ್ಟು ನಾವು ಕೊಡ್ತಾ ಇದ್ದೀವಿ. ಎಸ್ ಎಲ್ ಸಿ 4 ಹಂಗೆಲ್ಲ 45 ಬೇರೆ ಎಲ್ ಕೆ ಜಿಯಿಂದ 9th ಮಕ್ಕಳು ಬರ್ತಾರೆ. ಅದರ ಒಂದು 3 ನಮ್ಮ ಆಯ್ಕೆ ಸಮಿತಿ ತೆಗೆದುಹಾಕಲಾಗಿದೆ. ಅದರಲ್ಲಿ ಯಾಕಂತಂದ್ರೆ ನಾವು 2014-15 ವರ್ಷದಲ್ಲಿ ಪಾಸ್ ಆಗಿದ್ದಾರೆ. ನಮ್ಮ ಉದ್ದೇಶ ಯಾರಿಗೂ ರಿಜೆಕ್ಟ್ ಮಾಡಬೇಕನ್ನೋದು ಇರಲಿಲ್ಲ, ಎಲ್ಲ ಮಕ್ಕಳಿಗೆ ಸಿಗಲಿ ಅನ್ನೋ ದೃಷ್ಟಿಯಿಂದ. ಇಲ್ಲ ಕೆಲವರು ಅಂದ್ರು ಎಸ್ ಎಲ್ ಸಿ ಎಲ್ ಕೆ ಜಿ ಯು ಕೆ ಜಿ ಯಾಕ್ರಿ ಅಂತ ಮಕ್ಕಳು ಸಣ್ಣ ಇರ್ತಾವೆ ಅಂತ ಅನ್ನಿಸಿದ್ರು. ಅವ್ರಿಗೊಂದು ಗೊತ್ತಾಗ್ಲಿ, ಇದು ಅನಿವಾರ್ಯ ಅದ, ಅಚಾನಕ್ ಮುಖ್ಯಮಂತ್ರಿಗಳು ಬರೋದ್ರಿಂದ ಅವ್ರನ್ನ ಸಂತೋಷ ಮಾಡ್ಕೊಂಡಿವಿ. ಆಮೇಲೆ ಇನ್ನೊಂದು ವಿಷಯ ಆಮೇಲೆ ಹೇಳಿದ್ರು, ಇಲ್ಲ ಡಿಗ್ರಿವರೆಗೂ ಮಾಡೋದು ಚಲೋ ಆಯ್ತು, ಮಕ್ಕಳು ಡಾಕ್ಟರ್ ಇಂಜಿನಿಯರ್ ಅವ್ರು ಅವ್ರಿಗೆ ಮುಂದೆ ಮಾಡೋದು ಚಲೋ ಆಗ್ತಿತ್ತು, ಡಿಗ್ರಿ ಏನು ಮಾಡ್ಬೇಕಿತ್ತು ಅಂದ್ರು. ಅಂದ್ರೆ ಡಿಗ್ರಿ ಅಂದ್ರೆ ಅವ್ರು ಪ್ರಭುತ್ವ ಆಗಿರ್ತಾವ, ಅವ್ರ ಮಕ್ಕಳು ಸ್ವಲ್ಪ ಪ್ರಭುತ್ವ ಆಗಿರ್ತಾವ, ಅವರಿಗೆ ನಾವು ಅಷ್ಟು ಕನಸಿಲ್ಲ. ಈ ಎಸ್ ಎಲ್ ಸಿ ಪಿ ಯು ಸಿ ಒಂದು ಜಿಲ್ಲಾ ರಾಜ್ಯ ಮಟ್ಟದ ಎಕ್ಸಾಮ್ ಇರೋದ್ರಿಂದ ಪ್ರೇರಣೆ ಮುಂದಿನ ದಿನಗಳಿಗೆ ಪ್ರೇರಣೆ ಆಗೋ ದೃಷ್ಟಿಯಿಂದ ಆ ಮಕ್ಕಳಿಗೆ ಇಟ್ಟಿವಿ. ಮುಂದಿನ ದಿನಗಳಲ್ಲಿ ನೋಡೋಣ ಆ ಥರ ಏನಾದ್ರು ಅಂದ್ರೆ ಮುಂದೆ ಡಿಗ್ರಿ ಆಮೇಲೆ ಇಂಜಿನಿಯರಿಂಗ್ ಮೆಡಿಕಲ್ ಆದಂತ ನಮ್ಮ ಪತ್ರಕರ್ತ ಮಕ್ಕಳಿಗೆ ವಿಶೇಷವಾಗಿ ಸನ್ಮಾನ ಅದನ್ನು ವ್ಯವಸ್ಥೆ ಮಾಡ್ಕೊಡೋಣ. ನಮಗೂ ಸಂತೋಷ, ನಮ್ಮ ಪತ್ರಕರ್ತ ಮಕ್ಕಳು ಡಾಕ್ಟರ್ ಇಂಜಿನಿಯರ್ ಆಗಿದ್ರೆ ನಮಗಿನ ಸಂತೋಷ ಇರಲಿಲ್ಲ ಅಂತಾನೆ ಇಲ್ಲ. ಆಗ್ಲಿ, ಅಂತ ಮಕ್ಕಳು ನಾವು ಕರೆಸಿ ಸನ್ಮಾನ ಮಾಡ್ಕೊಂಡು ಮಾಡೋಣ ಅಂತ. ಇದೇ ಎಸ್ ಎಂ ಪಟೇಲ್ ರಂಗಮಂದಿರದಲ್ಲಿ 23 ಹಮ್ಮಿಕೊಳ್ಳಲಾಗಿದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬರ್ತಿದ್ದಾರೆ, ಅಧಿಕಾರಿಗಳು ಸರಿಗೆ ವೈದ್ಯಕೀಯ ಶಿಕ್ಷಣ ಶಿವಪ್ರಕಾಶ್ ಪಾಟೀಲ್, ಶಾಸಕರ ಉತ್ತರ ಶಾಸಕ ಅಮೂಲ್ ಇಸ್ಲಾಂ ಹಾಗೂ ದಕ್ಷಿಣದ ಅಪ್ಪು ಕೂಡ ಬರ್ತಿದ್ದಾರೆ. ಮತ್ತು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಸುಬ್ರಹ್ಮಣ್ಯ ಮಾಲಾಜಿ, ಮಹಾಪೌರ ಶರಣಪ್ಪ ಮೋದಿ, ಆಮೇಲೆ ನಮ್ಮ ರಾಜ್ಯದ ನಾವು ರಾಜ್ಯ ಮುಖ್ಯಮಂತ್ರಿ ಬರೋದ್ರಿಂದ ನಮ್ಮ ಸಂಘದ ನಮಗೊಂದು ಗೌರವ ಇರ್ತದ. ನಾವು ರಾಜ್ಯಾಧ್ಯಕ್ಷರಿಗೆ ಕೇಳ್ಕೊಂಡ್ರೆ ಅವರು ಖುಷಿ ತಗೊಂಡ್ರೆ, ನಮ್ಮ ಪತ್ರಕರ್ತ ಸಂಘದ ರಾಜ್ಯಾಧ್ಯಕ್ಷರು ಏನ್ ರಾಜವಂಶ ಬರ್ತಾ ಇದ್ದಾರೆ ಅವ್ರ ಜೊತೆ ಇನ್ನಿನ್ನು ಆಮೇಲೆ ಈಗ ಆಂಜನೇಯ ಸರ್ ಮಾತಾಡಿದ್ರು, ಆಂಜನೇಯರು ಸಹ ನಾವು ಶಿಕ್ಷಕರು ಬಂದು ಹೋಗ್ತೀವಿ ಅಂತಂದಿದ್ದಾರೆ. ಸೊ ಇದ್ರ ಜೊತೆ ಬೇರೆ ಬೇರೆ ನಮ್ಮ ಇತರೆ ಗಣ್ಯರು ಬರ್ತಾ ಇದ್ದಾರೆ, ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿಗೋಸ್ಕರ ಮಾಡಿವಿ. ಈ ಸುದ್ದಿಗೋಷ್ಠಿಯಲ್ಲಿ ದೇವೇಂದ್ರಪ್ಪ ಕಪ್ನೂರ್, ಶಿವರಂಜನ್ ಸತ್ಯಂಪೇಟೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಇದು ಇವತ್ತಿನ ಸುದ್ದಿ ಸಮಯ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸಮಯ.